ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾವಿವತ್ತು ಬೆಳಗ್ಗೆನೆ ಎದ್ದು ನಾವು ಮೈಸೂರಲ್ಲಿರೋ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಾವು ಅವಾಗವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇರ್ತೀವಿ, ಬಿಕಾಸ್ ಏನೋ ಮುಂಚೆಯಿಂದನೂ ಹಾಗೇ. ಸೊ ನಾವು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಮುಂಚೆ ತುಂಬ ಸಲ ಹೋಗ್ತಾ ಇದ್ವಿ. ಇವಾಗ ಊರಿಗೆ ಹೋದಾಗೆಲ್ಲ ಆಲ್ಮೋಸ್ಟ್ ಮೈಸೂರಿಗೆ ಹೋಗ್ತೀವಿ. ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಮಿಸ್ ಮಾಡದೆ ಹೋಗ್ತೀವಿ. ಸೊ ನನ್ನ ಫೇವ್ರೆಟ್ ದೇವ್ರು ಅಂತಲೇ ಹೇಳ್ಬೋದು. ಸೊ ಅವಾಗವಾಗ ಹೋಗ್ತಾ ಇರ್ತೀವಿ. ಎಸ್ಪೆಷಲಿ ಸಂಡೇಸು ಸ್ಪೆಷಲ್ ಡೇಸ್ ಅಂದರೆ ಎಲ್ಲ ಕಡೆ ರಶ್ ಇರುತ್ತೆ. ಸೊ ಇಲ್ಲೂ ಹಾಗೇ ಇದೆ. ಸೊ ನಾವು ಕಾರ್ ಪಾರ್ಕಿಂಗ್ ಮಾಡಿದ ತಕ್ಷಣ ಗೊತ್ತಾಯಿತು ತುಂಬ ಕ್ರೌಡ್ ಇದೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಬಂದಿರ್ತೀವಿ, ದರ್ಶನ ಮಾಡಲೇಬೇಕು. ಸೊ ಮಾಡ್ಕೊಂಡು ಹೋಗೋಣ. ಪಾರ್ಕಿಂಗ್ ಆದಮೇಲೆ ನಾವು ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಹತ್ತಬೇಕಾಗತ್ತೆ. ಸೊ ನಾವು ದೇವ್ರ ದರ್ಶನಕ್ಕಿಂತ ಮುಂಚೆನೇ ನಿಮಗೆ ಫುಲ್ ಶಾಪಿಂಗ್ದು ಸಿಗುತ್ತೆ. ಸೊ ಈ ಕಡೆಯಿಂದನೇ ನಾವು ಹೋಗಬೇಕಾಗುತ್ತೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ನಿಮಗೆ ಇಲ್ಲಿ ಶಾಪಿಂಗ್ ಕೂಡ ಆಗುತ್ತೆ, ಜೊತೆಗೆ ನೀವು ದೇವಸ್ಥಾನಕ್ಕೆ ಏನು ಬೇಕು ಅದು ಎಲ್ಲ ಐಟಮ್ಸ್ ನಿಮ್ಗೆ ಇಲ್ಲೇ ಸಿಗುತ್ತೆ. ಸೊ ಈಗ ನಾವು ದೇವ್ರಿಗೆ ಏನಾದರೂ ಮಡ್ಲಕ್ಕಿ ತುಂಬೋ ಥರ ಆ ಥರ ಏನಾದರೂ ಹರಕೆ ಇರೋದು, ಇಲ್ಲ ಪೂಜೆ ಮಾಡಿಸ್ಬೇಕಂತ ನೀವು ಏನೇ ಹರಕೆ ಇಟ್ಕೊಂಡಿದ್ರು ಅದು ಎಲ್ಲ ಐಟಮ್ಸ್ಗಳು ನಿಮ್ಗೆ ಇಲ್ಲೇ ಸಿಗುತ್ತೆ. ಸೊ ನೀವು ಇಲ್ಲಿ ತೊಗೊಂಡು ಒಳಗಡೆ ಹೋಗ್ಬೋದು. ನಿಮಗೆ ಇಲ್ಲಿ ಪ್ರಸಾದ ಕೂಡ ಸಿಗುತ್ತೆ, ಅಲ್ಲೇ ಬೋರ್ಡ್ ಹಾಕಿದರೆ. ಮಾರ್ನಿಂಗ್ 7:30 to 10 o'clockವರೆಗೂ ಸಿಗುತ್ತೆ. ಅದಾದಮೇಲೆ 12 o'clock ನಿಮಗೆ 3 o'clockವರೆಗೂ ಸಿಗುತ್ತೆ. ಸೊ ದೇವಸ್ಥಾನದ ಹತ್ರ ಬಂದ್ವಿ. ಸೊ ಇಲ್ಲಿಗೆ ಬಂದರೆ ಏನೋ ಒಂಥರ ನಮ್ಗೆ ತುಂಬ ಖುಷಿ ಆಗುತ್ತೆ. ಸೊ ನಾನು ತುಂಬ ನಂಬ್ತೀನಿ ಈ ದೇವರನ್ನು. ನೀವು ನೋಡ್ತಿರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ಸೊ ಸಂಡೇ ಆಬ್ವಿಯಸ್ಲಿ ಫುಲ್ ಕ್ರೌಡ್ ಇರುತ್ತೆ. ಸೊ ಸ್ಪೆಷಲ್ ಎಂಟ್ರಿಗೆ 100 rupees. ಸೊ ಅಂದರೆ 2 ಥರ ಸ್ಪೆಷಲ್ ಎಂಟ್ರಿ ಇದೆ. ಡೈರೆಕ್ಟ್ ಎಂಟ್ರಿಗೆ 100. ಈ ಕಡೆ ಸ್ವಲ್ಪ ಕ್ಯೂ ಇರುತ್ತೆ, ಅಲ್ಲಿಗೆ ಹೋದರೆ 30 rupees ಅಂತ ಇದೆ. ಸೊ ಈ ಸಲ ಸ್ಪೆಷಲ್ಲಾಗಿ ಹೊರಗಡೆಯಿಂದನೇ ಡೈರೆಕ್ಟ್ ಎಂಟ್ರಿದು ಕೂಡ ಕ್ಯೂ ಇದೆ. ಸೊ ನೀವು ನೋಡ್ತಿರ್ಬೋದು ಫುಲ್ ಬಿಸಿಲಿದೆ, ಅಲ್ಲಿ ಶಟರ್ ಕೂಡ ಇರಲಿಲ್ಲ. ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಸೊ ದೇವಸ್ಥಾನದ ಒಳಗಡೆ ವಿಡಿಯೋಸ್ ಮಾಡೋ ಹಾಗಿಲ್ಲ. ಸೊ ನಾನು ಎಷ್ಟಾಗುತ್ತೆ ಅಷ್ಟು ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ. ಸೊ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ. ಇದು ಮೇಯ್ನ್ ಡೋರು, ತುಂಬ ದೊಡ್ಡದಾಗಿದೆ ಡೋರು. ನೀವು ನೋಡ್ತಿರ್ಬೋದು, ಇದು ಸಿಲ್ವರ್ದು ಫುಲ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ದೇವ್ರುಗಳನ್ನ ಕೆತ್ತನೆ ಮಾಡಿದ್ದಾರೆ, ನೋಡೋದಕ್ಕಂತೂ ಸಖತ್ತಾಗಿದೆ. ಸೊ ಇದೇ ಮೇಯ್ನ್ ಡೋರ್. ಇದು ಆ್ಯಕ್ಚುಲಿ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದೆ. ಸೊ ದೇವಸ್ಥಾನದ ಒಳಗಡೆ ಗರ್ಭಗುಡಿ ಅದೆಲ್ಲ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಸೊ ಅದಾದಮೇಲೆ ಹೊರಗಡೆ ಬಂದರೆ ಇಲ್ಲಿ ಉತ್ಸವ ಮೂರ್ತಿ ಇಟ್ಟಿರ್ತಾರೆ. ಸೊ ಯಾವಾಗಲೂ ಇರಲ್ಲ, ಇಲ್ಲಿ ಕೆಲವೊಂದು ಸಲ ಇಟ್ಟಿರ್ತಾರೆ. ಸೊ ಇಲ್ಲಿ ನೀವು ಆರಾಮಾಗಿ ದರ್ಶನ ಮಾಡ್ಬೋದು. ಸೊ ಫೋಟೋಸ್ ವೀಡಿಯೋಸ್ ಕೂಡ ತೊಗೊಬೋದು ದೇವ್ರದ್ದು. ಸೊ ಅದ್ರ ಜೊತೆಗೆ ನಿಮಗೆ ದೇವ್ರಿಗೆ ಹಾಕಿರೋ ಸೀರೆ ಏನಾದರೂ ಬೇಕು ಅಂದರೂ ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಸೊ ದೇವರ ಆಶೀರ್ವಾದ ನಾವು ತೊಗೊಂಡು ಹೋಗ್ಬೋದು. ಡಿಪೆಂಡ್ಸ್ ಅಪಾನ್ ಇರುತ್ತೆ ಅದ್ರ ಪ್ರೈಸಸ್ಸು. ಕಾಸ್ಟ್ಲಿ ಇರೋ ಸೀರೆಗಳಿಗೆ ಸ್ವಲ್ಪ ಕಮ್ಮಿ ಇರುತ್ತೆ. ಈಗ 1000 ಇರೋದು ಒಂದು 800 ಕೊಡ್ತಾರೆ. ಸೊ 5000 ಇರೋದು 4000 3000 ಕೊಡ್ತಾರೆ, ಆ ಥರ ಇರುತ್ತೆ. ಸೊ ದೇವ್ರ ಸೀರೆಗಳು ಕೂಡ ನಾವು ಪರ್ಚೇಸ್ ಮಾಡಿ ಮನೆಗೆ ತೊಗೊಂಡು ಬರ್ಬೋದು. ಜೊತೆಗೆ ಪ್ರಸಾದ ಕೂಡ ನಿಮ್ಗೆ ಅಲ್ಲೇ ಪಕ್ಕದ ಕೌಂಟ್ರಲ್ಲಿ ಸಿಗುತ್ತೆ. ಸೊ ಪ್ರಸಾದ ಕೂಡ ತೊಗೊಂಡು ಬರ್ಬೋದು. ಬಿಸಿಲಂತೂ ತುಂಬಾ ಜಾಸ್ತಿ ಇತ್ತು. ಸೊ ಬಿಸಿಲಿಗೆ ನೀವು ನೋಡ್ತಿರ್ಬೋದು ಕಾಲಿಡೋಕ್ಕಾಗ್ತಿಲ್ಲ. ಸೊ ನನ್ನ ಮಗ ಅಂತೂ ಅಮ್ಮ ಆಗಲ್ಲ ಅಂತ ಫುಲ್ ಎಳ್ನೀರಲ್ಲಿರ್ತಾ ಅಲ್ಲಿ ಹೋಗೋಗಿ ನಿಂತ್ಕೊಳ್ತಾ ಇದ್ದ. ದೇವರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಖುಷಿ ಆಯಿತು. ಸೊ ಡೈರೆಕ್ಟ್ ಎಂಟ್ರಿ ಆಗಿರೋದ್ರಿಂದ ನಮಗೆ ಸ್ವಲ್ಪ ಬೇಗ ಆಯಿತು. ನಾರ್ಮಲ್ ಎಂಟ್ರಿ ಇಲ್ಲ 30 rupeesದು ಸ್ಪೆಷಲ್ ಎಂಟ್ರಿ ತೊಗೊಂಡು ಹೋಗಿದ್ರೆ ಸ್ವಲ್ಪ ಲೇಟ್ ಆಗ್ತಿತ್ತು. ಓಕೆ, ಅಲ್ಲ ಬೇಗ ಅಂದರೆ ಅಟ್ಲೀಸ್ಟ್ 1 hour 1.5 hour ಅಂತೂ ಆಯಿತು. ಸೊ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ ನಾವೀಗ. ಇವಾಗ ನಾವು ಊಟ ಮಾಡೋದಕ್ಕೆ ಅಂತ ಬಂದ್ವಿ. ಸೊ ಇಲ್ಲೇ ಬೆಟ್ಟದ ಕೆಳಗೆ ಬಂದ ತಕ್ಷಣ ನಿಮಗೆ ಕೆಲವೊಂದು ಹೋಟೆಲ್ಸ್ಗಳು ಸಿಗುತ್ತೆ. ಸೊ ನಾವು ಬಂದಿದ್ದು ಕಸ್ತೂರಿ ನಿವಾಸ ಅಂತ. ಸೊ ಇಲ್ಲಿ
ಓಕೆ. ಲಾಸ್ಟ್ ಟೈಮ್ ಒಂದು ಸಲ ಬಂದಿದ್ವಿ. ಸೊ ಟೇಸ್ಟ್ ಓಕೆ ಅನಿಸ್ತು. ಸೊ ಅದಕ್ಕೆ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಬಿಕಾಸ್ ಆಲ್ರೆಡಿ ಟೈಮ್ ಆಗೋಗಿತ್ತು. ನಾವು ಮತ್ತೆ ಬೇರೆ ಎಲ್ಲೂ ಸರ್ಚ್ ಮಾಡೋದಕ್ಕಾಗಲ್ಲ ಅಂತ ಇಲ್ಲೇ ಹೋಗಿದ್ವಿ. ಸೊ ಊಟ ಮಾಡಿಕೊಂಡು ಹಾಗೆ ಮೈಸೂರು ರೌಂಡ್ಸ್ ಬಂದಿದ್ದೀವಿ. ಸೊ ಇದು ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ರ್ಯಾಡಿಸನ್ ಹೋಟೆಲ್ಲು, ರ್ಯಾಡಿಸನ್ ಬ್ಲೂ. ಇದು ಬಂದು ಮೈಸೂರು ಮಾಲ್ ಆಫ್ ಮೈಸೂರು ಇದೆ ಅಲ್ಲ, ಸೊ ಅದೇ ಬಿಲ್ಡಿಂಗಲ್ಲಿ ಒಂದು ಪೋರ್ಷನಲ್ಲಿ ಹೋಟೆಲ್ ಇದೆ. ಸೊ ಅದೇ ಬಿಲ್ಡಿಂಗಲ್ಲಿ ಇನ್ನೊಂದು ಪೋರ್ಷನಲ್ಲಿ ಮಾಲ್ ಇದೆ. ಸೊ ಇದು ಮಾಲ್ ಆಫ್ ಮೈಸೂರು ಅಂತ, ತುಂಬ ಚೆನ್ನಾಗಿದೆ. ಸೊ ನಾನು ಲಾಸ್ಟ್ ಮೈಸೂರು ವೀಡಿಯೋಸ್ಗಳು ಕೂಡ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ನಂದು ವಿಡಿಯೋಸ್ ಚೆಕ್ ಮಾಡಿ. ಸೊ ಮೈಸೂರಲ್ಲಿ ಕೆಲವೊಂದು ಬಿಲ್ಡಿಂಗ್ಸ್ಗಳು ಆಲ್ಮೋಸ್ಟ್ ಎಲ್ಲ ಈ ಪ್ಯಾಲೇಸ್ ಥರನೇ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ. ಸೊ ಗೌರ್ಮೆಂಟ್ ಬಿಲ್ಡಿಂಗ್ಸ್ ಆಗಿರ್ಬೋದು, ಆ ಥರ ಚೆನ್ನಾಗಿರುತ್ತೆ. ಸೊ ನಾವಿವಾಗ ನೆಕ್ಸ್ಟ್ ಹೊರಟಿರೋದು ರೈಲ್ವೆ ಮ್ಯೂಸಿಯಂ. ಸೊ ಇದು ಒಂಥರ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ. ಇದು ಮಕ್ಕಳಿಗೆ ಅಂತಲೇ ಹೇಳೋಕ್ಕಾಗೋದಿಲ್ಲ. ಸೊ ದೊಡ್ಡವ್ರು ಕೂಡ ಹೋಗ್ಬೋದು, ಎಂಜಾಯ್ ಮಾಡ್ಬೋದು. ಅದು ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ಆಲ್ರೆಡಿ ಒಂದು 4-5 ಟೈಮ್ಸ್ ಹೋಗಿದ್ದೀವಿ ಇಲ್ಲಿಗೆ. ಸೊ ಈ ಸಲ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಸೊ ಒಳಗಡೆ ಹೇಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ರೈಲ್ವೆ ಮ್ಯೂಸಿಯಮಲ್ಲಿ ನಿಮಗೆ ಪಾರ್ಕಿಂಗ್ ಅವೈಲಬಿಲಿಟಿ ಇರುತ್ತೆ. ಸೊ ಪಾರ್ಕಿಂಗ್ಗೆ ಸಪ್ರೇಟ್ ಚಾರ್ಜ್ ತೊಗೊತಾರೆ. ಸೊ ಇಲ್ಲಿ ಎಂಟ್ರಿ ಫೀಸು 50 ರುಪೀಸು ದೊಡ್ಡೋರಿಗೆ, ಮಕ್ಕಳಿಗೆ 20 ರುಪೀಸು. ಸೊ ಈ ಥರ ಟಿಕೆಟ್ ಕೊಡ್ತಾರೆ. ಈ ಟಿಕೆಟ್ನ ತೊಗೊಬೇಕು ನಾವು, ತೊಗೊಂಡು ಒಳಗಡೆ ಹೋಗೋದಷ್ಟೇ. ಸೊ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ಇಲ್ಲಿ ಕೇಳ್ಬೋದು, ಅವ್ರು ಹೇಳ್ತಾರೆ. ಸೊ ಮೈಸೂರಲ್ಲಿ ರೈಲ್ವೆ ಸ್ಟೇಷನ್ ಯಾವ ಥರ ಇದೆ ಅಂತ ಒಂದು ಈ ಥರ ರೆಡಿ ಮಾಡಿಟ್ಟಿದ್ದಾರೆ. ಇದು ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಮೈಸೂರು ರೈಲ್ವೆ ಸ್ಟೇಷನ್ ಇದೇ ಥರ ಇದೆ. ಸೊ ಅಂದರೆ ಶ್ರೀರಂಗಪಟ್ಟಣದಿಂದ ಮೈಸೂರು. ಸೊ ಶ್ರೀರಂಗಪಟ್ಟಣ ಕಾವೇರಿ ನದಿ ಇದಲ್ಲ, ಸೊ ಅದಕ್ಕೊಂದು ಬ್ರಿಡ್ಜ್ ಮಾಡಿದ್ದಾರೆ. ಸೊ ಅದು ಈ ಥರನೇ ಇರೋದು. ಸೊ ಆ ಬ್ರಿಡ್ಜು ಮತ್ತು ಮೈಸೂರು ರೈಲ್ವೆ ಸ್ಟೇಷನ್ನು ಸೇಮ್ ಹೇಗಿದೆ ಹಾಗೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕದು. ಸೊ ಸ್ಟಾರ್ಟಿಂಗ್ಗೆ ಇದು ಒಂದು ಗ್ಲಾಸಲ್ಲಿ ಫಿಕ್ಸ್ ಮಾಡಿಟ್ಟಿದ್ದಾರೆ. ಇದನ್ನು ಟಚ್ ಮಾಡೋಕ್ಕಾಗೋದಿಲ್ಲ, ನೋಡ್ಬೋದು ನಾವು. ರೈಲ್ವೆ ಮ್ಯೂಸಿಯಮಲ್ಲಿ ನೀವು ಈ ಥರ ನೋಡೋಂಥ ತುಂಬ ಇದೆ. ಜೊತೆಗೆ ಬೇರೆ ಹಳೆ ಟ್ರೈನ್ಗಳದ್ದು ಇಂಜಿನ್ ಆಗಿರ್ಬೋದು, ಕಂಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಜೊತೆಗೆ ಆಗ ರಾಜರುಗಳು ಯೂಸ್ ಮಾಡ್ತಿದ್ದ ಟ್ರೈನ್ ಯಾವ ಥರ ಇರುತ್ತೆ, ಸೊ ಒಳಗಡೆ ಅವ್ರಿಗೆ ಏನೇನು ಫೆಸಿಲಿಟೀಸ್ ಇರುತ್ತೆ ಆ ಥರದ್ದೆಲ್ಲ ಆ ಟ್ರೈನ್ದು ಇವಾಗಲೂ ಕೂಡ ಇಟ್ಟಿದ್ದಾರೆ. ಸೊ ಅದೆಲ್ಲ ನಾವು ನೋಡ್ಬೋದು. ಜೊತೆಗೆ ನಾವು ತಗೊಳ್ಳೋ 50 ರುಪೀಸ್ ಟಿಕೆಟ್ಗೆ ಒಂದು ರೌಂಡು ಟ್ರೈನಲ್ಲಿ ಹೋಗ್ಬೋದು. ಸೊ ಆ ಟಿಕೆಟು ಫುಲ್ ನೀವು ರೈಲ್ವೆ ಮ್ಯೂಸಿಯಂ ಫುಲ್ ಎಂಟ್ರಿ, ಜೊತೆಗೆ ಟ್ರೈನಲ್ಲಿ ಒಂದು ರೌಂಡ್ ಹೋಗ್ಬೋದು. ಒಂದು ಸಲ ಅಷ್ಟೇ ಹೋಗೋಕ್ಕಾಗತ್ತೆ. ಆ ಟಿಕೆಟ್ ಕೊಡಬೇಕು ಅಲ್ಲಿ. ಸೊ ನಿಮ್ಮನ್ನ ಒಂದು ರೌಂಡ್ ಕರ್ಕೊಂಡು ಹೋಗ್ತಾರೆ. ರೈಲ್ವೆ ಮ್ಯೂಸಿಯಂ ಒಳಗಡೆ ನೀವು ಎಲ್ಲಿ ಬೇಕಾದರೂ ಎಷ್ಟು ಸಲ ಬೇಕಾದರೂ ಓಡಾಡ್ಬೋದು, ಎಲ್ಲ ನೋಡ್ಬೋದು. ಸೊ ಫೋಟೋಸ್ ಕೂಡ ತೊಗೊಳ್ಬೋದು, ಫೋಟೋಸ್ ವಿಡಿಯೋಸ್ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಮಕ್ಕಳು ಕೂಡ ಎಂಜಾಯ್ ಮಾಡ್ತಾರೆ. ಟ್ರೈನ್ದು ಟ್ರ್ಯಾಕ್ಗಳೆಲ್ಲ ಯಾವ ಥರ ಇತ್ತು ಅಂತ ಕೂಡ ನಿಮಗೆ ಅಲ್ಲಿ ಇದೆ. ಸೊ ಆಲ್ಮೋಸ್ಟ್ ಚೇಂಜಸ್ ಆಗಿರೋದೆಲ್ಲ ಅಲ್ಲಿ ಇಟ್ಟಿರ್ತಾರೆ. ಸೊ ಅವಾಗೆಲ್ಲ ಯಾವ ಥರ ಯೂಸ್ ಮಾಡ್ತಿದ್ರು ಅದೆಲ್ಲ ಇದೆ. ಸೊ ಇದು ನೋಡಿದ್ರೆ ಹೌದಾ ಈ ಥರ ಎಲ್ಲ ಇತ್ತಾ ಅಂತ ಕೂಡ ನಮಗನ್ಸುತ್ತೆ. ಸೊ ನೋಡ್ಬೋದು.
ನಾನು ಆಗಲೇ ಹೇಳ್ದಾಗೆ ನಿಮಗೆ ಆವಾಗ ರಾಜರು ಯಾವ ಥರ ಯೂಸ್ ಮಾಡ್ತಿದ್ರು ಟ್ರೈನ್ ಅಂತ. ಸೊ ಇದನ್ನು ಸಪ್ರೇಟಾಗಿ ತುಂಬ ಸೇಫ್ಟಿಯಾಗಿ ಇದನ್ನೇ ಸಪ್ರೇಟ್ ಕಂಪಾರ್ಟ್ಮೆಂಟ್ಸ್ಗಳೆಲ್ಲ ಇಟ್ಟಿದ್ದಾರೆ. ಬಿಕಾಸ್ ಅದು ತುಂಬ ಅವರು ಕೇರಾಗಿ ನೋಡ್ಕೋಬೇಕಾಗತ್ತೆ. ಸೊ ಅದಕ್ಕೋಸ್ಕರ. ಸೊ ನೀವು ಇಲ್ಲಿ ನೋಡ್ತಿರ್ಬೋದು ಡ್ರೆಸ್ಸಿಂಗ್ ಟೇಬಲ್ಲು, ರಾಜ ಮತ್ತು ರಾಣಿ ಅವರೆಲ್ಲ ಯಾವ ಥರ ಯೂಸ್ ಮಾಡ್ತಿದ್ರು. ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಅವ್ರದ್ದು ಕಾಟ್ ಆಗಿರ್ಬೋದು, ಸೊ ಅವ್ರದ್ದು ಅದು ಮುಂಚೆ ಯಾವ ಥರ ಇತ್ತು, ವಾಶ್ರೂಮ್ ಆಗಿರ್ಬೋದು, ಅದೆಲ್ಲ ನಿಜ ನಾವು ಇವಾಗ ಏನು ಯೂಸ್ ಮಾಡ್ತಿದ್ವಿ ಅದೆಲ್ಲ ಆವಾಗಲೇ ಅವರೆಲ್ಲ ಯೂಸ್ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಮೈಸೂರಿಗೆ ಹೋದರೆ ಮಿಸ್ ಮಾಡ್ದೇ ನೀವು ರೈಲ್ವೆ ಮ್ಯೂಸಿಯಮ್ಗೆ ವಿಸಿಟ್ ಮಾಡಿ. ಸೊ ಇದು ನೀವು ನೋಡ್ತಿರ್ಬೋದು ಟಾಯ್ ಟ್ರೈನ್, ಅದರದ್ದು ರೈಲ್ವೆ ಸ್ಟೇಷನ್. ಸೊ ಸೇಮ್ ರೈಲ್ವೆ ಸ್ಟೇಷನ್ ಯಾವ ಥರ ಇರುತ್ತೆ ಅದೇ ಥರ ಮಾಡಿದ್ದಾರೆ. ಟಚ್ ಮಾಡಬಾರ್ದು ಕಂದ, ಬರ್ತಾರೆ ಅಂಕಲ್ ಇವಾಗ. ಏ ಗಮ್ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ನೋಡು, ಅಂಕಲ್ ಕೂತ್ಕೊಂಡ್ರು. ಏ ಅಮ್ಮೋ, ಬಂದ್ಬಿಡುತ್ತೆ ಟ್ರೈನು. ಓಯ್ ಇಲ್ಲಿ ನೋಡಿ ಅವ್ರ ಪಪ್ಪನ ಥರನೇ ಅವನು ಪೋಸ್ ಕೊಡೋದಕ್ಕೆ ಟ್ರೈ ಮಾಡ್ತಿರೋದು. ಬಟ್ ಆಗಲ್ಲ ಅಂತ ಅಂದ್ಕೊಂಡು ಆಮೇಲೆ ಮತ್ತೆ ಹೇಳ್ದ ಅಷ್ಟೇ. ಒಂದು
ಟಿ ಟಿ ತೋರಿಸಿ, ಸ್ವಲ್ಪ ಸೈಡ್ಗೆ ಹೋಗಿ ಟಿ ಟಿ ಅಂಕಲ್ ತೋರಿಸಿ. ಲಾವಿಶ್ ನೋ, ಡೋಂಟ್ ಗೋ. ಲಾವಿಶ್ ಹೋಗಲ್ಲ ಕಾರು. ಪಪ್ಪ ಇಲ್ಲಿ ನೀವು ನೋಡ್ತಿರ್ಬೋದು, ರೈಲ್ವೆ ಮ್ಯೂಸಿಯಂ ಪಕ್ಕದಲ್ಲೇ ಮೈಸೂರು ರೈಲ್ವೆ ಸ್ಟೇಷನ್ ಇರೋದು. ಸೊ ಅದು ಅಟ್ಯಾಚ್ ಆದಂಗೆ ಇದೆ. ಸೊ ನೀವು ಇಲ್ಲಿ ನಿಂತ್ಕೊಂಡ್ರೆ ನಿಮಗೆ ಟ್ರೈನ್ ಕೂಡ ಕಾಣಿಸುತ್ತೆ. Lavish. Hey ಪಾಪು, ಇಲ್ಲಿ ಒಳಗೆ ನಿಮಗೆ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ, ಜ್ಯೂಸ್, ಕಾಫಿ, ಟೀ ಇದೆಲ್ಲ ಸಿಗುತ್ತೆ. ಸೊ ನಮಗೆ ಬೇಕಾಗಿರೋದು ತೊಗೋಬೋದು. ಅದ್ರ ಜೊತೆಗೆ ನೀವು ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಏನು ಕಂಪಾರ್ಟ್ಮೆಂಟ್ ಇದೆ ಟ್ರೈನ್ದು. ಸೊ ಇದ್ರೊಳಗಡೆ ಹೋಟೆಲ್ ಇದೆ. ಇದು ತುಂಬಾ ಚೆನ್ನಾಗಿರುತ್ತೆ. ಸೊ ಎರಡಿದೆ, ಒಂದು ನಾನು ಆಲ್ರೆಡಿ ತೋರಿಸಿದ್ನಲ್ಲ ಆ ಥರ ಹೋಟೆಲ್ ಇದೆ. ಅದು ಬಿಟ್ಟರೆ ಇದು ಒಂದು. ಸೊ ಇದ್ರ ಒಳಗಡೆ ನಾವು ಹೋಗಿ ಕೂತ್ಕೊಂಡು ಅಲ್ಲೇ ತಿನ್ಕೊಂಡು ಬರ್ಬೋದು. ನೋಡೋದಕ್ಕೊಂಥರ ತುಂಬ ಚೆನ್ನಾಗಿರುತ್ತೆ. ನಮಗೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ನಿಮಗೆ ಕಾಫಿ, ಟೀ, ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಸೊ ತಿನ್ಕೊಂಡು ಆರಾಮಾಗಿ ನಾವು ಹೊರಡ್ಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಂಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ನಾನು ನಿಮ್ಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್ ಬಾಯ್.